ನವೆಂಬರ್ 26 1949 ಸಿದ್ಧಪಡಿಸಿದಾಗ ಏನೆಲ್ಲ ನಡೆದಿತ್ತು ಅಂದ್ರೆ 167 ದಿನಗಳ ಚರ್ಚೆ ಆಗಿತ್ತು. 274 ಸದಸ್ಯರು, 36 ಲಕ್ಷ ಪದಗಳು. ಸಂವಿಧಾನ ಸಭೆಯಲ್ಲಿ 1949 ಈ ನವೆಂಬರ್ 26 ವಿಶ್ವದ ಅತಿ ಉದ್ದವಾದ ಲಿಖಿತ ಸಂವಿಧಾನವನ್ನ ಅಂಗೀಕರಿಸೋ ಮೊದಲು ಈ ಎಲ್ಲ ಪ್ರಾಸೆಸ್ ನಡೆದಿತ್ತು. ಆ ಸಮಯದಲ್ಲಿ 1.45 ಲಕ್ಷ ಪದಗಳಲ್ಲಿದ್ದ ಸಂವಿಧಾನದ ಪ್ರತಿಯೊಂದು ವಿಧಿಯನ್ನ ಸಂವಿಧಾನ ಸಭೆ ಸದಸ್ಯರು ಚರ್ಚಿಸಿದ್ರು. ಅವರು ಸಂವಿಧಾನವನ್ನ ರೂಪಿಸೋಕೆ 2 ವರ್ಷ 11 ತಿಂಗಳು ಮತ್ತು 18 ದಿನಗಳ ಅವಧಿಯಲ್ಲಿ 11 ಅಧಿವೇಶನಗಳು ಮತ್ತು 167 ದಿನಗಳ ಕಾಲ ಈ ಇಲ್ಲಿ ಕುಳಿತುಕೊಂಡು ಈ ಎಲ್ಲ ಪ್ರಾಸೆಸ್ ಅನ್ನ ಮಾಡಿರ್ತಾರೆ. ಸಂವಿಧಾನದ ಮುಖ್ಯ ಶಿಲ್ಪಿ ಎಂದು ಪರಿಗಣಿಸಲ್ಪಟ್ಟಿರುವ ಡಾಕ್ಟರ್ B.R. ಅಂಬೇಡ್ಕರ್ ಅವರಿಗೆ ಅವರ ಅಧ್ಯಕ್ಷತೆಯ ಕರಡು ಸಮಿತಿಯ ಸದಸ್ಯರು ಕೂಡ ಸಹಾಯ ಮಾಡಿದರು. ಭಾರತದ ಮೊದಲ ರಾಷ್ಟ್ರಪತಿ ರಾಜೇಂದ್ರ ಪ್ರಸಾದ್ ಅವರು 75 ವರ್ಷಗಳ ಹಿಂದೆ ದಾಖಲೆಗೆ ಸಹಿ ಮಾಡಿದ ಮೊದಲ ವ್ಯಕ್ತಿ. ಈಗಾಗಲೇ ನಾನು ಹೇಳಿದಾಗೆ ಇದು ನಮ್ಮ ಸಂವಿಧಾನ ವಿಶ್ವದ ಅತಿ ದೊಡ್ಡ ಲಿಖಿತ ಸಂವಿಧಾನವಾಗಿದೆ ಮತ್ತು ಮೊದಲ ಆವೃತ್ತಿಯನ್ನ ಮುದ್ರಿಸಿಲ್ಲ ಅಥವಾ ಟೈಪ್ ಮಾಡಿಲ್ಲ. ಅದನ್ನ ಹಿಂದಿ ಮತ್ತು ಇಂಗ್ಲಿಷ್ ನಲ್ಲಿ ಎರಡರಲ್ಲೂ ಕೈ ಬರಹದಲ್ಲಿ ಕ್ಯಾಲಿಗ್ರಾಫ್ ಮಾಡಿದ್ದಾರೆ. ಲೋಕಸಭೆಯ ವೆಬ್ಸೈಟ್ ನಲ್ಲಿ ಲಭ್ಯವಿರುವ ಮಾಹಿತಿಗಳ ಪ್ರಕಾರ ಥಿಂಕ್ ಟ್ಯಾಂಕ್ PRS ಇಂಡಿಯಾದಿಂದ ಸಂವಿಧಾನ ಸಭೆಯ ಚರ್ಚೆಗಳ ವಿಶ್ಲೇಷಣೆ ಪ್ರಕಾರ ಸಂವಿಧಾನದ ಮೊದಲ ಪ್ರತಿಯನ್ನ ಪ್ರೇಮ್ ಬಿಹಾರಿ ಸರ್ ನರೇಂದ್ರ ರೈಜಾಡಾ ಅವರು ಕೈ ಬರಹದಲ್ಲಿ ಬರೆದಿದ್ರು ಮತ್ತು ಅವರು ಡೆಹ್ರಾಡೂನ್ ನಲ್ಲಿ ಇದನ್ನು ಪ್ರಕಟಿಸಿದ್ರು. ಬಿಯೋಹರ್ ರಾಮಮೋಹನ ಸಿನ್ಹಾ ಮತ್ತು ನಂದಲಾಲ್ ಬೋಸ್ ಸೇರಿದಂತೆ ಶಾಂತಿನಿಕೇತನದ ಕಲಾವಿದರಿಂದ ಪ್ರತಿಯುಕ್ತವನ್ನ ಅಲಂಕರಿಸಿದ್ರು. ಅಂತಿಮ ಕರಡನ್ನ ಪೂರ್ಣಗೊಳಿಸೋಕೆ 2 ವರ್ಷ 11 ತಿಂಗಳು ಮತ್ತು 18 ದಿನ ತೆಗೆದುಕೊಂಡಿದ್ರು. ಪ್ರಸ್ತುತ ಇದು 395 ಲೇಖನ ಮತ್ತು 12 ವೇಳಾಪಟ್ಟಿಗಳನ್ನ ಒಳಗೊಂಡಿದೆ. ಸಂವಿಧಾನ ಇಲ್ಲಿವರೆಗೆ 106 ಬಾರಿ ತಿದ್ದುಪಡಿಯಾಗಿದೆ. ಸಂವಿಧಾನ ರಚನಾ ಸಭೆಯಲ್ಲಿ ಸುಮಾರು 36 ಲಕ್ಷ ಪದಗಳನ್ನ ಮಾತನಾಡಲಾಗಿತ್ತು ಮತ್ತು 1/3 ಎಲ್ಲಾ ಚರ್ಚೆಗಳು 2ನೇ ವಾಚನದ ಸಮಯದಲ್ಲಿ ಷರತ್ತು ವಾರು ಚರ್ಚೆಗಳಾಗಿದ್ವು. ನವೆಂಬರ್ 1948 ಅಕ್ಟೋಬರ್ 1949 ಸಂವಿಧಾನ ಸಭೆಯು ಕರಡು ಸಂವಿಧಾನದ ಮೇಲಿನ ಷರತ್ತು ವಾರು ಚರ್ಚೆಗಳಿಗಾಗಿ ಸಭೆ ಸೇರಿತ್ತು. ಈ ಅವಧಿಯಲ್ಲಿ 101 ದಿನಗಳ ಕಾಲ ಸದಸ್ಯರು ಸಭೆಯನ್ನ ನಡೆಸಿದ್ರು. ಕರಡು ಸಂವಿಧಾನದ ಭಾಗ 3 ಮೂಲಭೂತ ಹಕ್ಕುಗಳನ್ನ ಸೇರಿಸಲಾಯಿತು ಮತ್ತು 16 ದಿನಗಳ ಕಾಲ ಇದನ್ನು ಕೂಡ ಚರ್ಚೆ ಮಾಡಿದ್ದಾರೆ. ಒಟ್ಟು ಷರತ್ತು ವಾರು ಚರ್ಚೆಗಳಲ್ಲಿ 14% ಮೂಲಭೂತ ಹಕ್ಕುಗಳಿಗೆ ಮೀಸಲಾಗಿದೆ. ರಾಜ್ಯ ನೀತಿಯ ಡೈರೆಕ್ಟಿವ್ ಪ್ರಿನ್ಸಿಪಲ್ ಅನ್ನ ಭಾಗ 4 ಸೇರಿಸಲಾಗಿದ್ದು ಮತ್ತು 6 ದಿನಗಳವರೆಗೆ ಇದನ್ನು ಚರ್ಚೆ ಮಾಡಿದ್ದಾರೆ. ಷರತ್ತುವಾರು ಚರ್ಚೆಯ 4% ಡೈರೆಕ್ಟಿವ್ ಪ್ರಿನ್ಸಿಪಲ್ಗೆ ಮೀಸಲಿಟ್ಟಿದ್ದಾರೆ. ಪೌರತ್ವಕ್ಕೆ ಸಂಬಂಧಿಸಿದ ನಿಬಂಧನೆಗಳನ್ನ ಭಾಗ 2 ಸೇರಿಸಲಾಗಿದೆ. ಚರ್ಚೆಯ 2% ಈ ಭಾಗಕ್ಕೆ ಮೀಸಲಿಟ್ಟಿದ್ದಾರೆ. 6 ಸದಸ್ಯರು 1 ಲಕ್ಷಕ್ಕೂ ಹೆಚ್ಚು ಪದಗಳನ್ನ ಮಾತನಾಡಿದ್ರು. ಅಂಬೇಡ್ಕರ್ ಅವರು 2.67 ಲಕ್ಷ ಪದಗಳನ್ನ ನೀಡಿದ್ದಾರೆ. ಸಂವಿಧಾನ ರಚನಾ ಸಭೆಯ ಸದಸ್ಯರಾಗಿದ್ದ ಭಾರತದ ಮೊದಲ ಪ್ರಧಾನಿ ಜವಾಹರಲಾಲ್ ನೆಹರು ಅವರು 73,804 ಪದಗಳನ್ನು ಮಾತನಾಡಿದ್ದಾರೆ. ಸಂವಿಧಾನಿಕ ಸಲಹೆಗಾರರಾದ B.N. ರಾವ್ ಅವರು ರಚಿಸಿದ ಕರಡು ಸಮಿತಿ ಕೂಲಂಕುಷವಾಗಿ ಪರಿಷ್ಕರಿಸಿ ಸಭೆಯ ಪರಿಗಣನೆ ಸಲ್ಲಿಸಿತ್ತು. ಚರ್ಚೆ ಸಮಯದಲ್ಲಿ ಇತರ ಸದಸ್ಯರು ಮಾಡಿದ ಕಮೆಂಟ್ಗಳಿಗೆ ಕರಡು ಪ್ರತಿಯ ಸದಸ್ಯರು ಆಗಾಗ್ಗೆ ಪ್ರತಿಕ್ರಿಯಿಸಿದ್ರು. ಕರಡು ಸಮಿತಿಯ ಭಾಗವಾದ ಕೆಲವು ಸದಸ್ಯರು ಸಂವಿಧಾನ ಸಭೆಯ ಚರ್ಚೆಗಳಲ್ಲಿ ವ್ಯಾಪಕವಾಗಿ ಭಾಗವಹಿಸಿದ್ರು. ಅಂತಹ 5 ಸದಸ್ಯರು ತಲಾ 1 ಲಕ್ಷಕ್ಕೂ ಹೆಚ್ಚು ಪದಗಳನ್ನ ಹೇಳಿದ್ರು. 15 ಮಹಿಳೆಯರು ಅದರ ಸಂಪೂರ್ಣ ಅಧಿಕಾರಾವಧಿಯಲ್ಲಿ ಸಂವಿಧಾನ ಸಭೆಯ ಭಾಗವಾಗಿದ್ರು. ಅವರಲ್ಲಿ 10 ಮಂದಿ ಚರ್ಚೆಗಳಲ್ಲಿ ಭಾಗವಹಿಸಿದ್ರು ಮತ್ತು ಶೇಕಡ 2 ಚರ್ಚೆಗಳಿಗೆ ಅವರು ಸಹ ಕೊಡುಗೆಯನ್ನು ಕೊಟ್ಟಿದ್ದಾರೆ.
ಜಿ ದುರ್ಗಾಬಾಯಿ ಸುಮಾರು 23,000 ಪದಗಳೊಂದಿಗೆ ಅತ್ಯಧಿಕ ಭಾಗವಹಿಸುವಿಕೆ ಮಾಡಿದರೆ, ಚರ್ಚೆಯ ಸಂದರ್ಭದಲ್ಲಿ ಅವರು ನ್ಯಾಯಾಂಗದ ಬಗ್ಗೆ ವ್ಯಾಪಕವಾಗಿ ಚರ್ಚೆ ಮಾಡಿದ್ದಾರೆ. ಅಮ್ಮು ಸ್ವಾಮಿನಾಥನ್ ಬೇಗಂ, ಐಜಾಜ್ ರಸೂಲ್ ಮತ್ತು ದಾಕ್ಷಾಯಿಣಿ ವೇಲಾಯುಧನ್ ಮೂಲಭೂತ ಹಕ್ಕುಗಳ ಚರ್ಚೆಯಲ್ಲಿ ಭಾಗವಹಿಸಿರ್ತಾರೆ. ಹಂಸಾ ಮೆಹ್ತಾ ಮತ್ತು ರೇಣುಕಾ ರೇ ಮಹಿಳೆಯರಿಗೆ ನ್ಯಾಯದ ಕುರಿತಾದ ಚರ್ಚೆಗಳಲ್ಲಿ ಭಾಗವಹಿಸಿದ್ರು. ಕುತೂಹಲಕಾರಿಯಾಗಿ ಪ್ರಾಂತಗಳ ಸದಸ್ಯರು ಸಂವಿಧಾನ ಸಭೆಯ ಚರ್ಚೆಗಳಿಗೆ ಶೇಕಡ 85ರಷ್ಟು ಕೊಡುಗೆ ನೀಡಿದ್ದಾರೆ. ಸಂವಿಧಾನ ಸಭೆಯಲ್ಲಿ ಪ್ರಾಂತ್ಯಗಳಿಂದ ಚುನಾಯಿತರಾದ 210 ಸದಸ್ಯರು ಮತ್ತು ರಾಜಪ್ರಭುತ್ವದ ರಾಜ್ಯಗಳಿಂದ ನಾಮನಿರ್ದೇಶನಗೊಂಡಿದ್ದ 64 ಸದಸ್ಯರು ಚರ್ಚೆಯಲ್ಲಿ ಭಾಗವಹಿಸಿದ್ರು. ಸರಿಯಾಗಿ ಪ್ರಾಂತ್ಯಗಳ ಪ್ರತಿಯೊಬ್ಬರು ಸದಸ್ಯರು 14,817 ಪದಗಳನ್ನು ಮಾತನಾಡ್ತಾರೆ ಮತ್ತು ರಾಜಪ್ರಭುತ್ವದ ರಾಜ್ಯಗಳ ಸದಸ್ಯರು 3,367 ಪದಗಳನ್ನು ಮಾತನಾಡ್ತಾರೆ. ಅಧ್ಯಕ್ಷತೆ ವಹಿಸಿರುವ ಅಧಿಕಾರಿಗಳು ಮಾಡಿದ ಭಾಷಣಗಳು ಮತ್ತು ಮಧ್ಯಸ್ಥಿಕೆಗಳು 9% ಚರ್ಚೆಗಳಿಗೆ ಕಾರಣವಾಗಿತ್ತು. ಸಂವಿಧಾನ ಸಭೆಯು ಡಿಸೆಂಬರ್ 9, 1946ರಂದು ದೆಹಲಿಯಲ್ಲಿ ಮೊದಲ ಬಾರಿಗೆ ಸಭೆ ಸೇರಿತ್ತು. ಆಗ ಹಳೆಯ ಸಂಸತ್ ಭವನದ ಸೆಂಟ್ರಲ್ ಹಾಲ್ ಎಂದು ಕರೆಯಲ್ಪಡುವ ಸಂವಿಧಾನ ಸದನ್ ಎಂದು ಕರೆಯಲ್ಪಡುವ ಸಂವಿಧಾನ ಸದನದಲ್ಲಿ ದಿನದ ಸಂದರ್ಭಕ್ಕಾಗಿ ಸೊಗಸಾಗಿ ಈ ಚರ್ಚೆ ನಡೆದಿರುತ್ತೆ. ಇನ್ನು ದಿನದ ಸಂದರ್ಭಕ್ಕಾಗಿ ಸೊಗಸಾಗಿ ಅಲಂಕರಿಸಲ್ಪಟ್ಟ ಚೇಂಬರ್ ಎತ್ತರದ ಛಾವಣಿಗಳಿಂದ ಮತ್ತು ಅದರ ಗೋಡೆಗಳ ಮೇಲೆ ರಾಕೆಟ್ಗಳಿಂದ ಎತ್ತಾಡುವ ಪ್ರಕಾಶಮಾನವಾದ ದೀಪಗಳ ಸಮೂಹದೊಂದಿಗೆ ಹೊಸ ನೋಟವನ್ನು ಧರಿಸಿದೆ. ಸದಸ್ಯರು ಅಧ್ಯಕ್ಷೀಯ ವೇದಿಕೆಗೆ ಎದುರಾಗಿ ಅರೆ ವೃತ್ತಾಕಾರದಲ್ಲಿ ಸಾಲಿನಲ್ಲಿ ಕುಳಿತಿದ್ರು. ಇಳಿಜಾರಾದ ಹಸಿರು ಕಾರ್ಪೆಟ್ ಟೆರೆಸ್ಗಳ ಮೇಲೆ ವಿದ್ಯುತ್ ಬೆಚ್ಚಗಾಗುವ ಡೆಸ್ಕ್ಗಳನ್ನು ಸಹ ಹೇಗೆ ಹಾಲನ್ನು ರೆಡಿ ಮಾಡಿದ್ರು ಅಂತ ಇಲ್ಲಿ ಹೇಳಲಾಗಿದೆ. ನೆಹರು, ಮೌಲಾನಾ ಅಬುಲ್ ಕಲಾಂ ಆಜಾದ್, ಸರ್ದಾರ್ ವಲ್ಲಭಭಾಯ್ ಪಟೇಲ್, ಆಚಾರ್ಯ ಜೆ ಬಿ ಕೃಪಲಾನಿ, ಪ್ರಸಾದ್ ಸರೋಜಿನಿ ನಾಯ್ಡು, ಹರೇ ಕೃಷ್ಣ ಮಹತಾಬ್, ಗೋವಿಂದ ವಲ್ಲಭ್ ಪಂತ್ ಮತ್ತು ಅಂಬೇಡ್ಕರ್, ಶರತ್ ಚಂದ್ರ ಬೋಸ್, ಸಿ ಗೋಪಾಲಾಚಾರಿ, ಎಂ ಅಸಫ್ ಅಲಿ ಮುಂದಿನ ಸಾಲಿನಲ್ಲಿ ಕೂಡುತ್ತಿರ್ತಾರೆ. 9 ಮಹಿಳೆಯರು ಸೇರಿದಂತೆ 207 ಪ್ರತಿನಿಧಿಗಳು ಉಪಸ್ಥಿತರಿದ್ದರು. ಅಂದ್ರೆ ನಮ್ಮ ಸಂವಿಧಾನವನ್ನ ಇವತ್ತು ಬದಲಾಯಿಸ್ತಾರೆ ಅಂತಿದ್ದಾರೆ. ಆ ಸಂವಿಧಾನ ತಯಾರಿಸೋಕೆ ಏನೆಲ್ಲ ಶ್ರಮ ವಹಿಸಿದ್ರು ಅಂತ ಹೇಳಿ ಇವತ್ತು ನಾವು ತಿಳ್ಕೊಳ್ಬೇಕಾದ ಒಂದು ಮುಖ್ಯ ಕಾರ್ಯ ಇದು. ಇದಲ್ಲದೆ ನಮ್ಮ ಸಂವಿಧಾನದ ಪೀಠಿಕೆಯಲ್ಲಿ ಏನಿದೆ ಅಂತ ನೋಡಿದ್ರೆ, ಭಾರತದ ಜನತೆಯಾದ ನಾವು ಭಾರತವನ್ನ ಸಾರ್ವಭೌಮ, ಸಮಾಜವಾದಿ, ಧರ್ಮ ನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲಾ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನ ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ, ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೆಯ ಇಸವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನ ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ ಅಂತ ಹೇಳಿ ಈ ಪೀಠಿಕೆಯಲ್ಲಿದೆ. ಈ ಪೀಠಿಕೆಯಲ್ಲಿ ಹೇಳೋ ಪ್ರಕಾರ ಮೋದಿಯವರು 2.3.0ನಲ್ಲಿ ಬಂದಾಗ ಅವ್ರು ಹೇಳಿದ್ದೇನೆಂದ್ರೆ, ನಾನು ಸಂವಿಧಾನವನ್ನ ರಕ್ಷಣೆ ಮಾಡ್ತೀನಿ ಅಂತ ಹೇಳಿ ಬಂದ ತಕ್ಷಣ ತಲೆ ಮೇಲೆ ಹೊತ್ಕೊಂಡ್ರು. ಆದ್ರೆ ನಿನ್ನೆ ಪೇಜಾವರ ಮಠದ ಸ್ವಾಮೀಜಿಗಳು, ಪೇಜಾವರ ಶ್ರೀಗಳು, ನಾವು ಹೊಸ ಸಂವಿಧಾನವನ್ನ ತರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹೊಸ ಸಂವಿಧಾನವನ್ನ ತರ್ತೀವಿ ಅಂತ ಹೇಳೋರು ಈ ಸಂವಿಧಾನ ಹೇಗೆ ತಯಾರಾಗಿದೆ ಅನ್ನೋದನ್ನ ಅವರು ಓದ್ಲೇ ಇಲ್ಲ ಅಂತ ಕಾಣುತ್ತೆ. ಸಂವಿಧಾನವನ್ನ ಹೇಗೆ ಎಲ್ಲಾನು ಸಮಾನತೆಯಿಂದ ಇರಬೇಕು ಅನ್ನೋದನ್ನ ಈ ಪೀಠಿಕೆಯಲ್ಲೇ ಹೇಳಲಾಗಿದೆ. ಈ ಪೀಠಿಕೆಯನ್ನ ಅವರು ಮನನ ಅದು ಬಿಟ್ಟರೂ ಸಹ ಅವರು ಸಂವಿಧಾನ ಓದ್ಲಿಲ್ಲ ಅಂದ್ರೂ ಸಹ, ಅವತ್ತು ಏನು ಕನಕದಾಸರು ತಮಗೆ ದೈವ ದರ್ಶನಕ್ಕೆ ಸಮಾನತೆ ಸಿಗ್ಲಿಲ್ಲ ಅಂದಾಗ ಕೃಷ್ಣನೇ ಅವ್ರಿಗೆ ಒಂದು ಹೊಸ ಸಂವಿಧಾನ ಕೊಟ್ಟು ಅವನು ತಿರುಗ್ದ ಅಂತ ಹೇಳೋದನ್ನ ಇವತ್ತು ಅವರು ಇಲ್ಲ ಅದು ಕಟ್ಟುಕತೆ ಅಂತ ಹೇಳಿ, ಆದ್ರೆ ಕೃಷ್ಣ ತನಗೆ ಒಲ್ದಿದ್ದನ್ನ ಕನಕದಾಸರು ತಮ್ಮ ಕೀರ್ತನೆಗಳಲ್ಲಿ ದಾಖಲಿಸಿ ಹೋಗಿದ್ದಾರೆ. ಅದು ಸುಳ್ಳ ಹಾಗಾದ್ರೆ, ಅಂದ್ರೆ ಸಮಾನತೆ ಎಲ್ಲರಿಗೂ ಬೇಕು ಅಂತ ಹೇಳಿ ದೈವವು ಒಪ್ಪಿದೆ. ಆದ್ರೆ ದೈವವನ್ನ ಹೇಗೆ ಆರಾಧಿಸ್ಬೇಕು ಅಂತ ಹೇಳ್ಕೊಡೋಕೆ ಈ ಗುರುಗಳು ಬಂದಿರ್ತಾರೆ. ಆ ಗುರುಗಳಿಗೆ ಇವತ್ತು ಪತ್ತೆ ಆಗ್ತಿಲ್ಲ. ಒಬ್ಬ ಸ್ವಾಮೀಜಿ ನಿನ್ನೆ ಹಾಗೆ ಹೇಳಿದ್ರೆ ಇವತ್ತೇ ಒಬ್ರು ಸ್ವಾಮೀಜಿ ಹೇಳಿದ್ದಾರೆ,
ಮುಸಲ್ಮಾನರಿಗೆ ಓಟು ಮಾಡುವಂತಹ ಅವಕಾಶ ಇಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅವರೇ ಸಂವಿಧಾನ ಇನ್ನೊಂದು ಸಂವಿಧಾನ ಬರೆಯ ಕೊಟ್ಟಿದ್ದಾರೆ ಅಂದ್ರೆ ಅವರು ಸಂವಿಧಾನವನ್ನ ತಿರುಗಿ ಹಾಕಿ ಸಹ ನೋಡಿರಲ್ಲ ಅಂತ ಅನ್ಸುತ್ತೆ. ನಾವು ಭಾರತದ ಜನತೆ ಯಾವ ರೀತಿ ಈ ಸಂವಿಧಾನವನ್ನ ಒಪ್ಕೊಂಡಿದೀವಿ ಅಂತ ಹೇಳಿ ಇಲ್ಲಿ ಸಾಮಾಜಿಕ ಆರ್ಥಿಕ ರಾಜಕೀಯ ನ್ಯಾಯವನ್ನ ಆಚಾರ ವಿಚಾರ ಎಲ್ಲ ಸ್ವಾತಂತ್ರ್ಯವನ್ನ ನಾವು ಕೊಟ್ಟಿದ್ದೀವಿ ಅನ್ನೋದನ್ನ ಇವತ್ತು ಇವ್ರಿಗೆ ತಿಳಿಸಿ ಹೇಳೋರು ಯಾರು? ಆ ಸಂವಿಧಾನವನ್ನ ರಕ್ಷಣೆ ಮಾಡ್ಬೇಕಾಗಿತ್ತಲ್ಲ ಇವತ್ತು ಸರ್ಕಾರ, ಮೋದಿ ಸರ್ಕಾರ ಇವತ್ತು ಅವ್ರಿಗೆ ಹೇಳೋದೊಂದು ನಡ್ಕೊಳ್ಳೋದೊಂದು ಅನ್ನೋ ತರ ಆಗಿದೆ. ಅವರು ತಲೆ ಮೇಲೆ ಹೊತ್ಕೊಂಡು ಮೆರೆಸಿದ್ರು ಬಂದಾಗ, ಆದ್ರೆ ಇವತ್ತು ಸಂವಿಧಾನವನ್ನ ಹೇಳ್ತಾರೆ ಹೇಳೋದೊಂದು ಮಾಡೋದೊಂದು ಅನ್ನೋ ತರ. ಆದ್ರೆ ಹೊರಗಡೆ ಬಂದಾಗ ಅತಿ ಹೆಚ್ಚು ಮಕ್ಕಳು ಆಗೋರಿಗೆ ಒಂದು ಸೌಲಭ್ಯ ಕೊಡಬಾರ್ದು ಅಂತ, ಮಕ್ಕಳು ಅತಿ ಹೆಚ್ಚು ಆಗೋದು ಬರೀ ಮುಸ್ಲಿಮರಿಗೆಲ್ಲ ಹುಡುಕಿದ್ರೆ ಎಷ್ಟೋ ರಾಜಕಾರಣಿಗಳಿಗೆ ತುಂಬಾ ಜನ ಮಕ್ಕಳಿದ್ದಾರೆ. ಈಗ ದೇವೇಗೌಡರಿಗೆ ಏನು ಒಂದು ಆರ್ತಿಗೊಂದು ಕೀರ್ತಿಗೊಂದು ಮಕ್ಕಳಿದಾರ? ಅವ್ರ ಮನೇಲಿ ಎಷ್ಟೊಂದು ದೊಡ್ಡ ಆಗಿನ ಕಾಲದಲ್ಲಿ ದೇವೇಗೌಡರು ಅಷ್ಟು ದೊಡ್ಡ ರಾಜಕಾರಣದ ವ್ಯಕ್ತಿ ಆಗಿದ್ರು, ಅವ್ರಿಗೂ ಕುಟುಂಬ ದೊಡ್ಡದು. ಆ ದೊಡ್ಡ ಕುಟುಂಬವನ್ನ ಇವತ್ತು ಎಲ್ಲರೂ ಅವ್ರ ಹೆಸರಿನಲ್ಲಿ ಇವತ್ತು ರಾಜಕಾರಣದಲ್ಲಿ ಎಲ್ಲರೂ ಬೆಳಗಿದ್ದಾರೆ. ಈ ರೀತಿ ಬರೀ ಒಂದು ಸಮುದಾಯವನ್ನ ಇಲ್ಲಿ ನಾವು ಈಗಿನ ಕಾಲಘಟ್ಟದಲ್ಲಿ ಒಂದು ನಾವು ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇರೋದು ಸರಿಯಲ್ಲ ಅನ್ನೋದನ್ನ ಈಗಾಗಲೇ ನಮಗೆ ಸಂವಿಧಾನ ಪೀಠಕ್ಕೆ ಹೇಳಿದೆ. ಇವತ್ತಿನ ಕಳೆದ ಒಂದು ವರ್ಷದಿಂದ ಕರ್ನಾಟಕದಲ್ಲಿ ರಾಜ್ಯ ಸರ್ಕಾರ ಸಂವಿಧಾನ ಪೀಠಿಕೆಯನ್ನು ಓದಿಸುವಂತಹ ಕೆಲಸವನ್ನ ಶಾಲೆಗಳಲ್ಲಿ ಕಾಲೇಜುಗಳಲ್ಲಿ ಮಾಡ್ತಾ ಇದೆ. ಎಲ್ಲರೂ ಸಂವಿಧಾನವನ್ನ ತಿಳ್ಕೊಂಡಾಗ ಈ ರಾಜಕಾರಣಿಗಳು ಏನು ಬೊಗಳೆ ಬಿಡ್ತಾ ಇರ್ತಾರಲ್ಲ ಅದನ್ನ ಪ್ರಶ್ನಿಸೋಕೆ ಸಾಧ್ಯವಾಗುತ್ತೆ. ಇಲ್ದಿದ್ರೆ ನಾವು ಅವ್ರು ಹೇಳಿದ ಧರ್ಮಾಂಧತೆಯಲ್ಲಿ ಗುರುಕುಲ ಸಿಸ್ಟಮ್ ಹೋದ್ರೆ, ಇವತ್ತಿನ ನಿನ್ನೆ ಸ್ವಾಮೀಜಿ ಇವರು ಪೇಜಾವರ ಶ್ರೀಗಳು ಹೇಳ್ತಾ ಇದ್ರು ಗುರುಕುಲ ಸಿಸ್ಟಮ್ ಹೋಗೋಣ ಅಂತ ಹೇಳಿ. ಇವತ್ತು ನೀವು ಗುರುಕುಲ ಸಿಸ್ಟಮ್ ಹೋಗಿ ಮತ್ತೆ ಹಳೆ ಕಾಲದಲ್ಲಿ ಕೆಲವರು ಮಾತ್ರ ವೈದಿಕ ಶಾಸ್ತ್ರವನ್ನ ಕಲಿಸ್ತಿದ್ರಲ್ಲ, ಆ ಶಾಸ್ತ್ರಕ್ಕೆ ನೀವು ಕಲಿಸಿ, ನೀವು ಗುರುಕುಲ ಕಲಿಸ್ಬೇಡಿ ಅಂತ ಯಾರು ಹೇಳಿ? ಯಾರಿಗ ಅವಶ್ಯಕತೆ ಇದೆಯೋ, ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅದನ್ನ ಕಲಿಸಬಹುದು. ಆದ್ರೆ ಎಲ್ಲರೂ ಗುರುಕುಲ ಪದ್ಧತಿಗೆ ಬರ್ಬೇಕು ಅಂದ್ರೆ ಮತ್ತೆ ಕೆಲವೇ ವರ್ಗಕ್ಕೆ ಮಾತ್ರ ಶಿಕ್ಷಣ ಕಲಿಬೇಕು. ಆದ್ರೆ ಆ ವರ್ಗನೂ ಸಹ ಇವತ್ತು ಕೇವಲ ವೈದಿಕ ಸಂಸ್ಕೃತಿಯನ್ನ ಕಲಿಯೋದ್ರಿಂದ ವಿಶ್ವವನ್ನ ಎದುರಿಸೋಕ್ಕಾಗಲ್ಲ. ಇವತ್ತು ವಿಶ್ವ ಒಂದು ಹಳ್ಳಿಯಾಗಿ ಮಾರ್ಪಾಟಾಗಿದೆ. AI ಎನ್ನುವಂತಹ ತಂತ್ರಜ್ಞಾನ ಬಂದು ಇವತ್ತು ಮಾಡರ್ನ್ ಎಜುಕೇಶನ್ ಪಡೆದಿದ್ರು ಸಹ ಅದು ಯಾರಿಗೂ ಶಿಕ್ಷಣ ಸಿಗದೆ ಇರೋ ಹಾಗೆ ಮಾಡಿದೆ. ಇಂಥ ಸಂದರ್ಭದಲ್ಲಿ ಪೇಜಾವರ ಶ್ರೀಗಳು ನಾನು ಮತ್ತೆ ಗುರುಕುಲ ಪದ್ಧತಿಯನ್ನ ಅನುಸರಿಸ್ಬೇಕು ಅಂತ ಅಂದ್ರೆ ಇಡೀ ಭಾರತದ ಜನರ ಮೇಲೆ ಹಿಡಿತ ತೆಗೆದುಕೊಳ್ಳೋಕೆ ನೀವು ಪ್ರಯತ್ನ ಮಾಡ್ತಿದ್ದೀರಾ ಅನ್ನೋದನ್ನ ಇದು ಹೇಳುತ್ತೆ. ಆದ್ರೆ ಭಾರತ ಇವತ್ತು ಬೇರೆ ಏನು ವಾಸ್ಕೋಡಿಗಾಮ ಕಂಡು ಹಿಡಿದ ಖಂಡವಾಗಿ ಇವತ್ತು ಉಳ್ಕೊಂಡಿಲ್ಲ. ಇದು ವಿಶ್ವದ ಹಳ್ಳಿಗಳ ಜೊತೆ ಇದು ಬೆರೆತ್ಕೊಂಡಿದೆ. ಇವತ್ತು ನಾವು ವಿಶ್ವದ ಮಟ್ಟಕ್ಕೆ ನಾವು ನಮ್ಮನ್ನ ತರಬೇತು ಮಾಡಲಿಲ್ಲ ಅಂದ್ರೆ ನಾವು ಅವ್ರ ಜೊತೆ ಯಾವ ವ್ಯವಹಾರಗಳನ್ನು ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ ಅನ್ನೋದನ್ನ ಇವರು ಸ್ವಾಮೀಜಿಯವರಿಗೆ AI ಕ್ಲಾಸ್ ಕೊಡಿಸ್ಬೇಕಾಗುತ್ತೆ. ಒಟ್ಟಾರೆ ಈ ಒಕ್ಕಲಿಗ ಸ್ವಾಮೀಜಿಯವರಿಗೆ ಅವ್ರಿಗೆ ಅವರ ಮಠ ನಡಿಬೇಕು, ಇವ್ರಿಗೆ ಅವರ ವೈದಿಕ ಸಂಸ್ಕೃತಿ ಉಳಿಬೇಕು. ಆದ್ರೆ ದೇಶದ ಪ್ರೇಮದ ಹೆಸರಿನಲ್ಲಿ ಇವರು ಸಹ ಇವರೆಲ್ಲರೂ ಸಹ ಒಂದ್ ರೀತಿ ಸ್ವಾರ್ಥವನ್ನೇ ತೋರಿಸ್ತಾ ಇದ್ದಾರೆ. ಅದಕ್ಕೆ ದೇಶದ ಒಂದು ಭದ್ರತೆ, ದೇಶವನ್ನ ಸಂವಿಧಾನದ ಹೆಸರಿನಲ್ಲೇ ಇವರೆಲ್ಲ ಪ್ರಮಾಣ ವಚನ ಸ್ವೀಕರಿಸಿರ್ತಾರೆ, ಅದು ಯಾವುದು ಇವರಿಗೆ ಗಮನಕ್ಕೆ ಬಂದಿಲ್ಲ. ಇದನ್ನ ಅವ್ರ ಗಮನಕ್ಕೆ ಬಂದಿಲ್ಲ ಅಂತ ಹೇಳಿ ಜನ ಸುಮ್ಮನಿರಬಾರ್ದು. ಇದನ್ನೇ ಜಯಪ್ರಕಾಶ್ ನಾರಾಯಣ್ ಅವ್ರು ಹೇಳಿದ್ದು, ಜನ ಬೀದಿಗಿಳಿದು ಕೇಳಬೇಕು. ಕೇಳಲಿಲ್ಲ ಅಂದ್ರೆ ಇವರು ಹಾಗೆ ಮಾತನಾಡ್ತಾ ಇರ್ತಾರೆ. ಸಂವಿಧಾನವನ್ನ ಇವರು ರಚನೆ ಮಾಡಕ್ಕೆ ಎಷ್ಟು ದೇಶಗಳ ಸಂವಿಧಾನವನ್ನ ಸ್ಟಡಿ ಮಾಡಿದ್ರು, ಚರ್ಚೆ ಮಾಡಿದ್ರು, ಮುಂದಿನ ಯಾಕಂದ್ರೆ ಆಗಿನ ಕಾಲಘಟ್ಟಕ್ಕೆ ಏನು ರಾಜರ ಆಳ್ವಿಕೆಯಲ್ಲಿ ಸಮಾನತೆ ಇರಲಿಲ್ಲ ಅನ್ನೋದು ಕಾರಣಕ್ಕೆ ಇವತ್ತು ಸಮಾನತೆಗಾಗಿ ನಾವು ಹಿಂದೂ ರಾಷ್ಟ್ರ ಬೇಡ, ಪ್ರಜಾಸತ್ತಾತ್ಮಕವಾಗಿರುವಂತಹ ಡೆಮಾಕ್ರೆಟಿಕ್ ಕಂಟ್ರಿ ಆಗಿ ನಾವು ಒಪ್ಕೊಂಡಿದೀವಿ. ಆದ್ರೆ ಇವತ್ತು ಜನವರಿ ಮೇಲೆ ಇವರು RSS ಅವರು ನಮಗೆ ಹಿಂದೂ ರಾಷ್ಟ್ರ ಬೇಕು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ RSS ನ ಒಪ್ಪಿ RSS ಗರಡಿಯಲ್ಲಿ ಬಂದಂತ ಮೋದಿ ತಲೆ ಮೇಲೆ ಹೊತ್ತಿದ್ದ ಸಂವಿಧಾನವನ್ನ ಉಳಿಸ್ತಾರ ಇಲ್ವಾ ಅನ್ನೋದು ಇನ್ನೇನು ಸತ್ಯದಲ್ಲೇ ಗೊತ್ತಾಗುತ್ತೆ. ಆದ್ರೆ ನಾವೆಲ್ಲ ಸಂವಿಧಾನ ನಮಗೆ ಮಂತ್ರ. ಯಾಕಂದ್ರೆ ನಾವು ನಮ್ಮ ಕುಟುಂಬಗಳಲ್ಲಿ ಯಾವುದೇ ಧರ್ಮವನ್ನು ಆಚರಣೆ ಮಾಡಿದ್ರು ನಮ್ಮ ದೇಶಕ್ಕೆ ಅದೇ ನಮಗೆ ಪವಿತ್ರ ಗ್ರಂಥ. ಸಂವಿಧಾನವನ್ನ ಎಲ್ಲ ವರ್ಗಗಳು, ಉನ್ನತ ವರ್ಗ ಇರ್ಬೋದು, ಕೆಳ ವರ್ಗ ಇರ್ಬೋದು, ಎಲ್ಲರ ಅನುಕೂಲಕ್ಕಾಗಿರುವಂತಹ ಸಂವಿಧಾನವನ್ನ ಎಲ್ಲರೂ ಉಳಿಸ್ಕೊಳ್ಳುವ ನಿಟ್ಟಿನಲ್ಲಿ ಒಂದು ತಯಾರಾಗ್ತಾ ಇದ್ದಾರೆ ಅಂತ ಹೇಳಿ ಇವತ್ತಿನ ಚರ್ಚೆಗಳಿಂದ ನಮಗೆ ತಿಳಿದು ಬಂದಿದೆ. ಖಂಡಿತವಾಗಿ ಇದು ಮುಂದುವರಿಯುತ್ತೆ ಅಂತ ಆಶಿಸ್ತಾ ಈಗಿನ ಮಾತನ್ನ ಮುಗಿಸ್ತೇನೆ. ನಮಸ್ಕಾರ. ಮತ್ತು ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿ, ನಾವು ಕರ್ನಾಟಕದಲ್ಲಿ 6 ರಿಂದ 7 ಕೋಟಿ ಈಗ
ಶೇರ್ ಮಾಡಿ. ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ನಮಸ್ಕಾರ.